ಕಾಂಗ್ರೆಸ್ ಪಾಳೆಯದಲ್ಲಿ ನಿಗಮ ಮಂಡಳಿ ಹಂಚಿಕೆ ಫೈಟ್ ಇವತ್ತಿನ ಸಭೆಯಲ್ಲಿ ಫೈನಲ್ ಆಗೋ ನಿರೀಕ್ಷೆ ಇದೆ. ನಿಗಮ ಮಂಡಳಿ ಪಟ್ಟಿ ಇವತ್ತು ಫೈನಲ್ ಆಗೋ ನಿರೀಕ್ಷೆ ಇದೆ. ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲ ಜೊತೆ ಫೈನಲ್ ಮೀಟಿಂಗ್ ಇರುತ್ತೆ. ನವೆಂಬರ್ 22ರ ಸಭೆಯಲ್ಲಿ 25 ಶಾಸಕರ ಪಟ್ಟಿಗೆ ತಾತ್ವಿಕ ಒಪ್ಪಿಗೆ ನೀಡಲಾಗಿತ್ತು. ಅದರಲ್ಲಿ 21 ಶಾಸಕರು 4 ಜನ ಪರಿಷತ್ ಸದಸ್ಯರಿದ್ದರು. ಆದರೆ ಸುರ್ಜೇವಾಲಾ ಸಭೆಯಾದ ಮೇಲೆ ಗೃಹ ಸಚಿವ ಪರಮೇಶ್ವರ್ ತಮ್ಮ ಸಿಟ್ಟು ಹೊರ ಹಾಕಿದ್ರು. ನಮಗೆ ಹೇಳದೇನೆ ನೀವು ಅದು ಹೇಗೆ ಪಟ್ಟಿ ಫೈನಲ್ ಮಾಡಿಬಿಡ್ತೀರಿ ಅಂತ. ನಿಮ್ಮ ಪಟ್ಟಿಯಲ್ಲಿ ನಮ್ಮವರಿಗೆ ಸ್ಥಾನ ಕೊಟ್ಟಿಲ್ಲ ಅಂತ ಡಾಕ್ಟರ್ ಪರಮೇಶ್ವರ್ ತಮ್ಮ ಮುನಿಸು ಹೊರ ಹಾಕಿದ್ರು. ಟಿಕೆ ಶಿವಕುಮಾರ್ ನವೆಂಬರ್ 28ಕ್ಕೆ ಇನ್ನೊಂದ್ಸಲ ಸಭೆ ಕರೀತೀವಿ ಅಂತ ಹೇಳಿ ಸಮಾಧಾನ ಮಾಡಿ. ಇವತ್ತಿನ ಸಭೆಯಲ್ಲಿ ಪಟ್ಟಿಗೆ ಮತ್ತಷ್ಟು ಮಂದಿ ಸೇರ್ಪಡೆಯಾಗೋ ಸಾಧ್ಯತೆ ಇದೆ. ಪರಮೇಶ್ವರ್ ಸೂಚಿಸಿದ ಒಂದು 5-6 ಶಾಸಕರಿಗೆ ನಿಗಮ ಮಂಡಳಿ ಕೊಡಬಹುದಾ? ಸಭೆಯಲ್ಲಿ ಸುರ್ಜೇವಾಲಾ ಒಪ್ಪಿಗೆ ಪಡೆದು ಪಟ್ಟಿಗೆ ಅಂತಿಮ ಮುದ್ರೆ ಬೀಳುತ್ತೆ. ಅಂತೂ ಇಂತೂ 6 ತಿಂಗಳ ಹಗ್ಗಜಗ್ಗಾಟದ ನಂತರ ಇವತ್ತು ಪಟ್ಟಿ ಫೈನಲ್ ಆಗುತ್ತೆ ಅನ್ನೋ ಮಾಹಿತಿ ಇದೆ. ಪ್ರಶಾಂತ್, 21 ಶಾಸಕರು 4 ಜನ ಪರಿಷತ್ ಸದಸ್ಯರ ಪಟ್ಟಿ ಫೈನಲ್ ಆಗಿತ್ತು. ಅದಾದ ಮೇಲೆ ಒಂದಷ್ಟು ಅಸಮಾಧಾನಗಳು ಹೊರಬಂದಿದ್ವು. ಈಗ ಇವತ್ತಿನ ಪಟ್ಟಿಯಲ್ಲಿ ಎಲ್ಲರಿಗೂ ಸಮಪಾಲ ನೋಡಿ, ಯಾರ್ಯಾರು ಆಗ್ತಾರೆ ಅಂತಕ್ಕಂತಹ ಪಟ್ಟಿಯನ್ನು ನೋಡಿದ್ರೆ ಬಹುತೇಕ ವೋಕಲ್ ಆಗಿರ್ತಕ್ಕಂಥ ಏನು ಶಾಸಕರಿದ್ದಾರೆ ಅವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಮತ್ತು ಜಾತೀಯ ಕಾರಣಗಳಿಂದ ಮತ್ತು ಜಿಲ್ಲಾವಾರು ಪ್ರಾತಿನಿಧ್ಯದ ಕಾರಣಗಳಿಂದ ಯಾರ್ಯಾರಿಗೆ ನಿಗಮ ಮಂಡಳಿ ಕೊಡಲಾಗೋದಿಲ್ವೋ ಅವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಡುವ ತೀರ್ಮಾನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು, ಇಲ್ಲ ಶಾಸಕರ ಜೊತೆ ಜೊತೆಗೆ ಸಾಮಾನ್ಯ ಕಾರ್ಯಕರ್ತರು ಆಗಬೇಕು ಅಂತಕ್ಕಂಥದ್ದು. ಬಟ್ ಅದು ಪ್ರಾಕ್ಟಿಕಲಿ ಲೋಕಸಭಾ ಚುನಾವಣೆಗೆ ಮುಂದೆ ಸಾಧ್ಯ ಆಗೋಲ್ಲ ಅನ್ನುವ ಕಾರಣಗಳಿಂದ ಅದನ್ನು ಮುಂದೆ ಮಾಡುವ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಯಾಕಂದರೆ ಕರ್ನಾಟಕದಲ್ಲಿ ಒಂದು ರಾಜಕೀಯ ಅಸ್ಥಿರತೆ ಇದ್ದೇ ಇರುತ್ತೆ. 135 ಜನ ಗೆದ್ದರೂ ಕೂಡ ರಾಜಕೀಯ ಅಸ್ಥಿರತೆ ಇರುತ್ತೆ. 70-75 ಶಾಸಕರು ಸತತವಾಗಿ ಅರಸು ಬಂದವರಿದ್ದಾರೆ. ನೀವು 30-34 ಜನರನ್ನ ಅಕಾಮಡೇಟ್ ಕ್ಯಾಬಿನೆಟ್ನಲ್ಲಿ ಮಾಡೋದು ಬಿಟ್ಟರೆ ಉಳಿದಲ್ಲಿ ಎಲ್ಲ ಅವ್ರನ್ನ ಅಕಾಮಡೇಟ್ ಮಾಡಲಿಕ್ಕೆ ಸಾಧ್ಯ? ಹೀಗಾಗಿ ಸಿದ್ದರಾಮಯ್ಯನವರು ಲೋಕಸಭಾ ಚುನಾವಣೆಗೆ ಮುಂಚೆ ಜಿಲ್ಲಾವಾರು ಮತ್ತು ಜಾತಿವಾರು ಪ್ರಾತಿನಿಧ್ಯವನ್ನು ತೆಗೆದುಕೊಂಡು ಯಾರ್ಯಾರು ವೋಕಲ್ ಇದ್ದಾರೆ, ಯಾರ್ಯಾರು ಜಾಸ್ತಿ ಮಾತಾಡ್ತಾರೆ, ಅವರನ್ನು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ನೇಮಿಸುವ ಒಂದು ತಮ್ಮ ಒಂದು ಅಭಿಪ್ರಾಯಕ್ಕೆ ಹೈಕಮಾಂಡ್ನ ಒಪ್ಪಿಗೆಯನ್ನು ಪಡೆದಿದ್ದಾರೆ. 2-3 ಕಂಡೀಷನ್ಸ್ ಹಾಕಿದ್ದಾರೆ. ಒಂದು, ಯಾರ್ಯಾರು ನಿಗಮ ಮಂಡಳಿಯಲ್ಲಿ ಈಗ ಸ್ಥಾನವನ್ನು ಪಡೀತಾರೋ ಅವರು ಸಂಪುಟ ಈಗ 2 ವರ್ಷನೋ 2.5 ವರ್ಷನೋ ಯಾವಾಗತ್ತೋ ಆಗ ಕ್ಯಾಬಿನೆಟ್ ರೀಶಫಲ್ನಲ್ಲಿ ಅಥವಾ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ನಲ್ಲಿ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ಬೇಡಿಕೆಯನ್ನು ಇಡಬಾರದು ಅಂತಕ್ಕಂಥದ್ದು. ಮತ್ತು ಈಗ ಯಾರ್ಯಾರು ನಿಗಮ ಮಂಡಳಿ ಅಧ್ಯಕ್ಷ ಸಹಜವಾಗಿ ಹಿರಿಯ ಶಾಸಕರಿದ್ದಾರೆ ಅವ್ರಿಗೆ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನವನ್ನು ಕೊಡಲಾಗತ್ತೆ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸಲಾಗಿದೆ. ಯಾರಿಗೆ ಯಾವ ನಿಗಮ ಅಂತಕ್ಕಂಥದ್ದು ಇನ್ನೂ ಫೈನಲ್ ಆಗಿಲ್ಲ. ಅದು ಒಂದು ಹಂತದ ಬೇಸರ ಮುನಿಸಿಗೂ ಕೂಡ ಕಾರಣ ಆಗ್ತಕ್ಕಂಥ ವಿಷಯ ಭಾವನೆ. ಇನ್ನೊಂದು ಕಡೆ ಪರಮೇಶ್ವರ್ ಹೇಳಿದರು, ಇಲ್ಲ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಜೊತೆ ಮಾತುಕತೆ ನಡೆಸಿ ನೀವು ನಿಗಮ ಮಂಡಳಿ ಹಂಚ್ಕೊಂಬಿಟ್ರಿ, ಕ್ಷಮಿಸಿ, ನಿಗಮ ಮಂಡಳಿ ಹಂಚ್ಕೊಂಬಿಟ್ರಿ, ನಮ್ಮ ಪಾಲೇನು ಅದರಲ್ಲಿ ಅಂತಕ್ಕಂಥದ್ದನ್ನು ಪರಮೇಶ್ವರ್ ಕೇಳಿದರು. ಹೀಗಾಗಿ ಇವತ್ತು ಸುರ್ಜೇವಾಲ ವಾಪಸ್ ಬರ್ತಾ ಇದ್ದಾರೆ. ಪರಮೇಶ್ವರನ್ನು, ಮುನಿಯಪ್ಪನವರನ್ನು, ಅವರನ್ನು ಕೂಡ ಸಮಾಧಾನ ಪಡಿಸಿ ಒಬ್ಬರು ಇಬ್ಬರು ಹೆಚ್ಚು ನಿಗಮ ಮಂಡಳಿಗೆ ಶಾಸಕರನ್ನು ತೆಗೆದುಕೊಳ್ತಕ್ಕಂಥ ಸಾಧ್ಯತೆಗಳನ್ನು ಕೂಡ ಅಲ್ಲಗಳೆಯುವ ಹಾಗಿಲ್ಲ. ಪರಮೇಶ್ವರ್ ಮೊದಲಿಂದೂ ಹೇಳ್ತಾ ಇದ್ರು, ಈ ಸರ್ಕಾರ ರಚನೆಯ ಸಂದರ್ಭದಲ್ಲಿ ನಮ್ಮನ್ನೇನು ದಿಲ್ಲಿಗೆ ಕರೆದಿಲ್ಲ, ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ನಮ್ಮನ್ನೇನು ಕೇಳಿಲ್ಲ ಅಂತಕ್ಕಂಥದ್ದನ್ನು ಪರಮೇಶ್ವರ್ ಬಹಿರಂಗವಾಗಿ ಹೇಳಿದರು. ಈಗ ನಿಗಮ ಮಂಡಳಿ ನೇಮಕದ ಸಂದರ್ಭದಲ್ಲೂ ಕೂಡ ಜಿ ಪರಮೇಶ್ವರ್ ತಮ್ಮ ಅಸಮಾಧಾನವನ್ನು ಬಹಿರಂಗವಾಗಿ ಹೊರಹಾಕಿದ್ದಾರೆ. ನೋಡಿ, ಮುಖ್ಯಮಂತ್ರಿ ಯಾರಾಗಬೇಕು ಅಂತಕ್ಕಂಥ ಪ್ರಶ್ನೆ ಬಂದಾಗ ಕಾಂಗ್ರೆಸ್ನಲ್ಲಿ 3 ಬಣಗಳಿವೆ. ಒಂದು ಖರ್ಗೆ ಬಣ, ಎಐಸಿಸಿ ಅಧ್ಯಕ್ಷರು ಅವರೇನು ಮುಖ್ಯಮಂತ್ರಿ ಆಗಬೇಕು ಅಂತಿಲ್ಲ, ಆದರೆ ಆರ್ಬಿಟ್ರೇಷನ್ನಲ್ಲಿ ಅವರ ಪಾತ್ರ ದೊಡ್ಡದಿರುತ್ತೆ. ಇನ್ನೊಂದು ಸಿದ್ದರಾಮಯ್ಯ ಬಣ, ಇನ್ನೊಂದು ಡಿ ಕೆ ಶಿವಕುಮಾರ್ ಬಣ. ಆದರೆ ನಿಗಮ ಮಂಡಳಿ ಪ್ರಶ್ನೆ ಬಂದಾಗ, ಲೋಕಸಭಾ ಟಿಕೆಟ್ ಪ್ರಶ್ನೆ ಬಂದಾಗ ಕಾಂಗ್ರೆಸ್ನಲ್ಲಿ ಇನ್ನೊಂದು 3-4 ಬಣಗಳು ಜಾಸ್ತಿ ಇವೆ. ಜಿ ಪರಮೇಶ್ವರ್ ಅವ್ರದ್ದೊಂದು ಬಣ ಇದೆ, ಸತೀಶ್ ಜಾರಕಿಹೊಳಿ ಅವ್ರದ್ದೊಂದು ಬಣ ಇದೆ, ಇನ್ನೊಂದು ಕಡೆ
ಅಂದರೆ ಹೈದರಾಬಾದ್ ಕರ್ನಾಟಕದ ಲಿಂಗಾಯತ ಶಾಸಕರದೊಂದು ಪ್ರತ್ಯೇಕವಾಗಿರ್ತಕ್ಕಂಥ ಬಣ ಇದೆ. ಹೀಗಾಗಿ ಈ ಬಣಗಳಿಗೆ ಒಂದು ರೀತಿಯ ಪ್ರಾತಿನಿಧ್ಯ ಕೊಡದೆ ಹೋದಲ್ಲಿ ಅದು ಮುಂದಿನ ದಿನಗಳಲ್ಲಿ ಅನಗತ್ಯ ಸಮಸ್ಯೆಗಳನ್ನು ತಂದೊಡ್ಡಬಲ್ಲದು ಅನ್ನುವ ಕಾರಣಕ್ಕೋಸ್ಕರ ಈ ಜಿ ಪರಮೇಶ್ವರನ್ನು ಕೂಡ ಇವತ್ತು ಸುರ್ಜೇವಾಲಾ ಮಾತನಾಡಿಸಲಿದ್ದಾರೆ. ನಂತರ ಆ ಪಟ್ಟಿಯನ್ನು ದೆಹಲಿಗೆ ತೆಗೆದುಕೊಂಡು ಹೋಗಿ ಖರ್ಗೆ ಅವ್ರಿಗೆ ತೋರಿಸಿ ಅಂತಿಮಗೊಳಿಸಲಿದ್ದಾರೆ. ನೀವು ಹೆಸರುಗಳನ್ನು ನೋಡಿ, ಪಿ ಎಂ ನರೇಂದ್ರ ಸ್ವಾಮಿ ಮಳವಳ್ಳಿ ಶಾಸಕ, ಪಕ್ಷೇತರರಾಗಿ ಗೆದ್ದರು, ನಂತರ ಕಾಂಗ್ರೆಸ್ನಿಂದ ಗೆದ್ದರು, ಈಗ ಮೂರನೇ ಬಾರಿ ಗೆಲ್ತಾ ಇದ್ದಾರೆ. ದಲಿತ ಶಾಸಕ ಅಲ್ಲಿ ಮಂಡ್ಯದಲ್ಲಿ ಒಕ್ಕಲಿಗರಿಗೆ ಪ್ರಾತಿನಿಧ್ಯ ಕೊಡಬೇಕಾಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಅವರಿಗೆ ಮಂತ್ರಿ ಸ್ಥಾನ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ರಮೇಶ್ ಬಂಡಿ ಸಿದ್ದೇಗೌಡರು ಚಲೋರಾಯ ಸ್ವಾಮಿ ಜೊತೆನೇ ಜೆ ಡಿ ಎಸ್ನಿಂದ ಹೊರಗಡೆ ಬಂದರು, ಆದರೆ ಈಗ ಚಲೋರಾಯ ಸ್ವಾಮಿಗೆ ಮಂತ್ರಿ ಸ್ಥಾನ ಕೊಟ್ಟಿರೋದ್ರಿಂದ ಅವ್ರು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಅವರನ್ನು ಅನಿಲ್ ಚಿಕ್ಕಮಾಧು ಎಚ್ ಡಿ ಕೋಟೆ, ಈಗ ಅಲ್ಲಿ ಈಗಾಗಲೇ ಎಚ್ ಸಿ ಮಹಾದೇವಪ್ಪ ಸಿದ್ದರಾಮಯ್ಯನವರು ಕೂಡ ಶಾಸಕರಾಗಿದ್ದಾರೆ. ನಾಳೆ ಕನ್ಸಿಡರ್ ಮಾಡಬೇಕಾದ್ರೆ ಪುಟ್ಟರಂಗ ಶೆಟ್ಟಿಯವರ ಹೆಸರನ್ನು ಕನ್ಸಿಡರ್ ಮಾಡಬೇಕಾಗತ್ತೆ ಬ್ಯಾಕ್ವರ್ಡ್ ಲೀಸ್ಟ್ನಲ್ಲಿ. ಹೀಗಾಗಿ ಎಚ್ ಡಿ ಕೋಟೆಯಿಂದ ಅನಿಲ್ ಚಿಕ್ಕಮಾಧು ಈ ನಿಗಮ ಮಂಡಳಿ ಪಡಿತಾ ಇದ್ದಾರೆ. ಟಿ ಡಿ ರಾಜೇಗೌಡರು ಶೃಂಗೇರಿ ಎರಡನೇ ಬಾರಿ ಶಾಸಕ, ಜೀವರಾಜರನ್ನು ಎರಡನೇ ಬಾರಿ ಸೋಲಿಸಿ ಶಾಸಕರಾಗಿದ್ದಾರೆ. ಅವ್ರಿಗೂ ಕೂಡ ಈ ಒಕ್ಕಲಿಗ ಕೋಟಾದಡಿಯಲ್ಲಿ ಎಷ್ಟು ಮಂದಿನ ಮಂತ್ರಿ ಮಾಡೋದು ಅನ್ನುವ ಕಾರಣಕ್ಕೋಸ್ಕರ ಮಂತ್ರಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಟಿ ಡಿ ರಾಜೇಗೌಡ ಶೃಂಗೇರಿಯವರನ್ನ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಾಳೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಗೆ ಹೆಲ್ಪ್ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅವರು. ಶಿವಲಿಂಗೇಗೌಡರು ಅರಸೀಕೆರೆ ಜೆ ಡಿ ಎಸ್ನಿಂದ ಅವರು ಕಾಂಗ್ರೆಸ್ಸಿಗೆ ಬಂದಿದ್ದೇ ಮಂತ್ರಿ ಆಗಲಿಕ್ಕೆ, ಆದರೆ ಹಾಸನದ ಕೋಟಾದಲ್ಲಿ ಅವರನ್ನು ಮಂತ್ರಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಶಿವಲಿಂಗೇಗೌಡರನ್ನು ಕೂಡ ನಿಗಮ ಮಂಡಳಿಗೆ ಒಪ್ಪಿಸಲಾಗಿದೆ. ಬಿ ಕೆ ಸಂಗಮೇಶ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಭದ್ರಾವತಿಗೆ ಬಿ ಕೆ ಸಂಗಮೇಶ್ ಅವರಿಗೆ ಯಾವತ್ತೂ ಪ್ರಾತಿನಿಧ್ಯ ಮಂತ್ರಿ ಸ್ಥಾನ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು, ಹಿಂದೆ ಕಾಗೋಡು ತಿಮ್ಮಪ್ಪ ಸ್ಪೀಕರ್ ಆಗಿದ್ದರು, ಈಗ ಮಧು ಬಂಗಾರಪ್ಪ ಸಚಿವರಾಗಿದ್ದಾರೆ. ಹೀಗಾಗಿ ಬಿ ಕೆ ಸಂಗಮೇಶ್ಗೆ ಪ್ರಾತಿನಿಧ್ಯ ಮಂತ್ರಿಮಂಡಲದಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಲ್ಲ, ಅವರನ್ನು ನಿಗಮ ಮಂಡಳಿಗೆ ತರಲಾಗ್ತಾ ಇದೆ. ನಾರಾಯಣ ಸ್ವಾಮಿ ಮತ್ತು ಕೆ ವೈ ನಂಜೇಗೌಡ ಸಿದ್ದರಾಮಯ್ಯನವರ ಆಪ್ತರು ಕೋಲಾರಕ್ಕೆ ಬನ್ನಿ ಬನ್ನಿ ಅಂತ ಸಿದ್ದರಾಮಯ್ಯನವ್ರನ್ನ ಕರ್ಕೊಂಡು ಹೋದವರು, ಈಗ ಕೆ ಎಚ್ ಮುನಿಯಪ್ಪನವರಿಗೆ ಪ್ರಶಸ್ತಿಯನ್ನು ಕೊಡಲಾಗಿದೆ. ಹೀಗಾಗಿ ನಾರಾಯಣ ಸ್ವಾಮಿ ಮತ್ತು ಕೆ ವೈ ನಂಜೇಗೌಡರಿಗೆ ನಿಗಮ ಮಂಡಳಿ. ಬಿ ಆರ್ ಪಾಟೀಲ್ ಆಳಂದ ಪ್ರಿಯಾಂಕ್ ಖರ್ಗೆ ಬಗ್ಗೆ ಮುನಿಸ್ಕೊಂಡಿದ್ರು, ಮೊದಲ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಬಹಿರಂಗವಾಗಿ ಮಾತನಾಡಿದರು. ಹೀಗಾಗಿ ನಮ್ಮ ಸಿದ್ದರಾಮಯ್ಯನವರ ಏಕವಚನದ ಆತ್ಮೀಯ ಮಿತ್ರರು ಇಬ್ಬರು ಕೂಡ ವಿಧಾನಸಭೆಗೆ ಬಂದದ್ದು ಏಕಕಾಲಕ್ಕೆ, ಅವರನ್ನು ಹಿರಿಯ ಒಬ್ಬ ಶಾಸಕರು ಅವರನ್ನು ಕೂಡ ನಿಗಮ ಮಂಡಳಿ ಕನ್ಸಿಡರ್ ಮಾಡಲಾಗ್ತಾ ಇದೆ. ಗಣೇಶ್ ಹುಕ್ಕೇರಿ ಈಗಾಗಲೇ ಬೆಳಗಾವಿ ಜಿಲ್ಲೆಗೆ ಎರಡು ಮಂತ್ರಿಮಂಡಲ, ಒಂದು ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಿಕ್ಕಿದೆ. ಗಣೇಶ್ ಹುಕ್ಕೇರಿ ಸತತವಾಗಿ ಎರಡು ಮೂರನೇ ಬಾರಿ ಅರಸು ಬರ್ತಾ ಇದ್ದಾರೆ, ಆದರೆ ಮಂತ್ರಿಮಂಡಲದಲ್ಲಿ ತೆಗೆದುಕೊಳ್ಳಿಕ್ಕೆ ಜಾಗ ಇಲ್ಲ. ಯಾಕಂದರೆ ಲಿಂಗಾಯತರಿಗೆ ಅಲ್ಲಿ ಪ್ರಾತಿನಿಧ್ಯ ನೋಡಿ, ಶಿವಾನಂದ ಪಾಟೀಲ್ ಕೂಡ ಅಲ್ಲಿ ಮಂತ್ರಿಯಾಗಿದ್ದಾರೆ, ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಮಂತ್ರಿಯಾಗಿದ್ದಾರೆ. ಹೀಗಾಗಿ ಲಿಂಗಾಯತರಿಗೆ ಅವಕಾಶ ಕಡಿಮೆ ಅನ್ನುವ ಕಾರಣಕ್ಕೋಸ್ಕರ ಗಣೇಶ್ ಹುಕ್ಕೇರಿ ನಿಗಮ ಮಂಡಳಿ. ಮಾಂತೇಶ್ ಕೌಜಲ್ಗಿ ಅಗೇನ್ ಬೆಳಗಾವಿದ ಬೈಲೊಂಗಲ್ದ ಶಾಸಕರು, ಕೇಲಿದಲ್ಲಿ ಪ್ರಭಾವವನ್ನು ಹೊಂದಿರತಕ್ಕಂಥವರು. ಯಶವಂತರಾಯಗೌಡ ಪಾಟೀಲ್ ಇಂಡಿ, ಈಗಾಗಲೇ ಎಂ ಬಿ ಪಾಟೀಲ್ ಮತ್ತು ಶಿವಾನಂದ ಪಾಟೀಲ್ ವಿಜಯಪುರ ಜಿಲ್ಲೆಯಿಂದ ಇಬ್ಬರು ಮಂತ್ರಿಯಾಗಿದ್ದಾರೆ. ಹೀಗಾಗಿ ಯಶವಂತರಾಯಗೌಡ ಪಾಟೀಲ್ ಇಂಡಿ ಶಾಸಕರು ಅವರನ್ನು ಮಂತ್ರಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಗಮ ಮಂಡಳಿ ಬಿ ಜಿ ಗೋವಿಂದಪ್ಪ ಹೊಸದುರ್ಗ, ಗುಳಿಯಟ್ಟಿ ಶೇಖರನ್ನು ಸೋಲಿಸಿ ಶಾಸಕರಾದವರು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಹೊಸ ಪ್ರಾತಿನಿಧ್ಯವನ್ನು ಕುರುಬ ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ಕುರುಬರಿಗೆ ಈಗಾಗಲೇ ಮುಖ್ಯಮಂತ್ರಿ ಇರುವಾಗ ಮತ್ತೊಂದು ಮಂತ್ರಿ ಸ್ಥಾನವನ್ನು ಕೊಡೋದು ಕಷ್ಟ. ರಾಘವೇಂದ್ರ ಹಿಟ್ನಾಳ್ ಅಗೇನ್ ಕುರುಬ ಸಮುದಾಯಕ್ಕೆ ಸೇರಿದವರು. ಕೊಪ್ಪಳ ಜಿಲ್ಲೆಯಲ್ಲಿ ಸಂಗಣ್ಣ ಕರಡಿಯವರ ಸೊಸೆಯನ್ನು ಸೋಲಿಸಿ ಗೆದ್ದು ಬಂದವರು. ಕೊಪ್ಪಳ ಜಿಲ್ಲೆಯಲ್ಲಿ ಇವ್ರಿಗೆ ಪ್ರಾತಿನಿಧ್ಯ ಕೊಟ್ಟರೆ ಕೊಪ್ಪಳದ ಲೋಕಸಭೆಯನ್ನು ಗೆಲ್ಲಕ್ಕೆ ಸುಲಭ ಆಗುತ್ತೆ. ಮತ್ತು ಸಿದ್ದರಾಮಯ್ಯನವರ ಆಪ್ತರು ರಘುಮೂರ್ತಿ ಚಳ್ಳಕೆರೆ. ಚಿತ್ರದುರ್ಗ ಜಿಲ್ಲೆಗೆ ಹೆಚ್ಚು ಪ್ರಾತಿನಿಧ್ಯವನ್ನು ನಿಗಮ ಮಂಡಳಿಯಲ್ಲಿ ಕೊಡಲಾಗ್ತಾ ಇದೆ. ಭೀಮಣ್ಣ ನಾಯಕ್ ಶಿರ್ಸಿ ಕಾರವಾರದಲ್ಲಿ ಈ ಬಾರಿ ಶತಾಯಗತಾಯವಾಗಿ ಲೋಕಸಭೆ ಗೆಲ್ಲಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ಮನಸ್ಸಿನಲ್ಲಿದೆ. ಯಾಕಂದರೆ ಅನಂತಕುಮಾರ್ ಹೆಗಡೆ ನಿಲ್ತಾರೋ ಇಲ್ವೋ ಅನ್ನೋ ಕಾರಣಕ್ಕೋಸ್ಕರ ಕಾವೇರಿ ವಿಶ್ವೇಶ್ವರ ಹೆಗಡೆ ಅವರನ್ನು ಭೀಮಣ್ಣ ನಾಯಕ್ ಈ ಬಾರಿ ಸೋಲಿಸಿದರು. ಬಂಗಾರಪ್ಪನವರ ಷಡ್ಕ ಇವರು, ಬಂಗಾರಪ್ಪನವರ ಕುಟುಂಬಸ್ಥರು. ಸತೀಶ್ ಶೈಲ್ ಕಾರವಾರ, ಸತೀಶ್ ಶೈಲ್ ಕೂಡ ಕಳೆದ ಬಾರಿ ಸೋತಿದ್ರು, ಈ ಬಾರಿ ಗೆದ್ದಿದ್ದಾರೆ. ಅವ್ರಿಗೂ ಕೂಡ ಯಾಕಂದರೆ ಅಲ್ಲಿ ಆರ್ ವಿ ದೇಶಪಾಂಡೆ ಅವರನ್ನು ಮಂತ್ರಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಮಂಕಾಳ ವೈದ್ಯ ಅವರನ್ನು ಮಂತ್ರಿ ಮಾಡಲಾಗಿದೆ. ಬ್ಯಾಲೆನ್ಸ್ ಆಫ್ ದೃಷ್ಟಿಯಿಂದ ಸತೀಶ್ ಶೈಲ್ ಮತ್ತು ಭೀಮಣ್ಣ ನಾಯಕ್ ಇಬ್ಬರನ್ನು ಕೂಡ, ಪ್ರಸಾದ್ ಅಬ್ಬಯ್ಯ ಮೂರನೇ ಬಾರಿ ಗೆದ್ದಿದ್ದಾರೆ ಧಾರವಾಡ ಜಿಲ್ಲೆಯಿಂದ.
ಸಂತೋಷ್ ಲಾಡ್ರನ್ನ ಮಂತ್ರಿ ಮಾಡಿರೋದ್ರಿಂದ ಮುಂದಿನ ಹಂತದಲ್ಲಿ ವಿನಯ್ ಕುಲಕರ್ಣಿ ಕೇಳ್ತಾ ಇದ್ದಾರೆ ನನಗೆ ಮಂತ್ರಿ ಸ್ಥಾನ ಕೊಡಿ. ಪ್ರಸಾದ್ ಅಬ್ಬಯ್ಯ ಅವರಿಗೆ ದಲಿತ್ ರೈಟ್ ಇರೋದ್ರಿಂದ ಮತ್ತೊಂದು ಅವಕಾಶವನ್ನು ಕೊಡಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣದಿಂದ ಕನ್ಸಿಡರ್ ಮಾಡಲಾಗ್ತಾ ಇದೆ. ಜಿ ಟಿ ಪಾಟೀಲ್ ಬಿಳಗಿ ಈಗಾಗಲೇ ಬಾಗಲಕೋಟೆ ಜಿಲ್ಲೆಯಲ್ಲಿ ಆರ್ ಬಿ ತಿಮ್ಮಾಪುರ್ ಸಚಿವರಾಗಿದ್ದಾರೆ. ವಿಜಯಾನಂದ ಕಾಶಪ್ಪನವರ ನಿಗಮ ಮಂಡಳಿ ಬೇಡ ನನಗೆ ಮಂತ್ರಿ ಸ್ಥಾನ ಕೊಡಿ ಅಂತಕ್ಕಂಥದ್ದನ್ನು ಕೇಳ್ತಾ ಇದ್ದಾರೆ. ಜಿ ಟಿ ಪಾಟೀಲ್ ರೆಡ್ಡಿ ಸಮುದಾಯಕ್ಕೆ ಸೇರಿದವರು ಅವರನ್ನು ನಿಗಮ ಮಂಡಳಿಗೆ. ಬಸನಗೌಡ ತುರ್ವಿಹಾಳ್ ಬಿ ಜೆ ಪಿಯಲ್ಲಿದ್ದರು, ಪ್ರತಾಪ್ ಗೌಡ ಪಾಟೀಲ್ ಈ ಕಡೆ ಬಂದಾಗ ಆ ಕಡೆ ಹೋದರು, ಎರಡನೇ ಬಾರಿ ಸತತವಾಗಿ ಗೆದ್ದಿದ್ದಾರೆ. ಅವರನ್ನು ನಿಗಮ ಮಂಡಳಿಗೆ ಕನ್ಸಿಡರ್ ಮಾಡಲಾಗ್ತಾ ಇದೆ. ಅಂದರೆ ಯಾರು ಹೆಚ್ಚು ವೋಕಲ್ ಇದ್ದಾರೆ ಜಿಲ್ಲಾ ಪ್ರಾತಿನಿಧ್ಯ ಕೊಡುವಾಗ ಆ ಜಾತಿಗಳನ್ನು ನಾನು ಹೇಳಿದೆ. ಈಗ ನರೇಂದ್ರ ಸ್ವಾಮಿ ಮಂಡ್ಯದಲ್ಲಿ ನೀವು ಒಕ್ಕಲಿಗರನ್ನು ಬಿಟ್ಟು ನರೇಂದ್ರ ಸ್ವಾಮಿಯನ್ನು ಮಂತ್ರಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ಆ ಕಾರಣದಿಂದ ಅವರನ್ನು ನಿಗಮ ಮಂಡಳಿಗೆ ತರಲಾಗ್ತಾ ಇದೆ. ಹೀಗೆ ಒಂದೊಂದು ಜಾತಿವಾರು ಪ್ರಾತಿನಿಧ್ಯ ಮತ್ತು ಇದರಲ್ಲಿ ಸಿದ್ದರಾಮಯ್ಯನವರ ಲೀಸ್ಟ್ ದೊಡ್ಡದಿದೆ ಅಂತ ಅನ್ಕೋತೀನಿ ನಾನು. ಈ ಲೀಸ್ಟನ್ನು ನೋಡಿದರೆ ಸಿದ್ದರಾಮಯ್ಯನವರ ಬೆಂಬಲಿಗರೇ ಜಾಸ್ತಿ ಇದೆ. ಡಿ ಕೆ ಶಿವಕುಮಾರ್ ಬೆಂಬಲಿಗರು ನಿಗಮ ಮಂಡಳಿಗಳಿಗಿಂತ ಹೆಚ್ಚು ಕ್ಯಾಬಿನೆಟ್ ಕೇಳ್ತಾ ಇದ್ದಾರೆ, ಕ್ಯಾಬಿನೆಟ್ ಕೇಳ್ತಾ ಇದ್ದಾರೆ. ಕ್ಯಾಬಿನೆಟ್ ಎಕ್ಸ್ಪಾ ರೀಶಫಲ್ ಸಂದರ್ಭದಲ್ಲಿ ನಮ್ಗೆ ಈಗ ವಿನಯ್ ಕುಲಕರ್ಣಿ, ವಿಜಯಾನಂದ ಕಾಶಪ್ಪನವರ್, ಲಕ್ಷ್ಮಣ್ ಸವದಿ ಇವರೆಲ್ಲರೂ ಕ್ಯಾಬಿನೆಟ್ ಕೇಳ್ತಾ ಇದ್ದಾರೆ. ಆ ಕಾರಣದಿಂದ ಅವರನ್ನು ಯಾವಾಗ ಕನ್ಸಿಡರ್ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಅಂತಿಮವಾಗಿ ಹೈಕಮಾಂಡ್ ತೆಗೆದುಕೊಳ್ಬೇಕಾಗತ್ತೆ. ಇದರಲ್ಲಿ ನನಗನ್ಸುತ್ತೆ ತೆಗೆಯುವ ಪಟ್ಟಿ ಕಡಿಮೆ ಇದೆ. ಇನ್ನೊಂದು ಎರಡು ಮೂರು ಹೆಸರುಗಳನ್ನು ಪರಮೇಶ್ವರ್ ಅವರ ದೃಷ್ಟಿಯಿಂದ ತುಮಕೂರು ಜಿಲ್ಲೆಯಲ್ಲಿ ಯಾರಿಗೆ ಅಥವಾ ಅವ್ರು ಹೇಳತಕ್ಕಂಥವು ಕೂಡ ಒಂದು ಎರಡು ಮೂರು ಹೆಸರುಗಳನ್ನು ಹೈಕಮಾಂಡ್ ಪರಿಗಣಿಸಬಹುದು ಅಂತ ಅನಿಸುತ್ತೆ. ನಿಗಮ ಮಂಡಳಿ ಸರ್ಕಾರ ಬಂದ ಮೇಲೆ ಆಗ್ತಾ ಇರತಕ್ಕ ಇಷ್ಟು ಬೇಗ ಆಗ್ತಾ ಇರೋದು ಮೊದಲು ಅನ್ಸುತ್ತೆ. ಇಲ್ಲರೂ ಒಂದು ವರ್ಷ ಒಂದೂವರೆ ವರ್ಷ ಟೈಮ್ ತೆಗೆದುಕೊಳ್ತಾ ಇದ್ರು ಎಲ್ಲರೂ. ಈಗ ಕಾರ್ಯಕರ್ತರನ್ನ ಮಾಡಬೇಕು ಅಂತಕ್ಕಂಥ ಡಿ ಕೆ ಶಿವಕುಮಾರ್ ಪ್ರಸ್ತಾಪ ಇದ್ರೂ ಕೂಡ ನನಗನ್ಸುತ್ತೆ ನಾಲ್ಕೈದು ಕಾರ್ಯಕರ್ತರನ್ನ ಮಾಡಬೇಕು. ಯಾರನ್ನು ಮಾಡಬೇಕು? ಆಮೇಲೆ ಬೇರೆಯವ್ರು ಮುನ್ಸ್ಕೊಳ್ತಾರೆ. ಹೀಗಾಗಿ ಲೋಕಸಭಾ ಚುನಾವಣೆಯ ನಂತರ ಕಾರ್ಯಕರ್ತರನ್ನ ನಿಗಮ ಮಂಡಳಿಗಳು ಅನೇಕ ಕಡೆ ಏನಾಗುತ್ತೆ, ನಿಮಗೆ ಪ್ರೆಸಿಡೆಂಟೇ ಮಾಡೋಕ್ಕಾಗಲ್ಲ, ಮೆಂಬರ್ಸನ್ನು ಡೈರೆಕ್ಟರ್ಸನ್ನು ಮಾಡಬೇಕು. ಫಾರ್ ಎಕ್ಸಾಂಪಲ್ ಈಗ ಎಮ್ ಎಸ್ ಐ ಅಲ್ಲಿದೆ, ಅಲ್ಲಿ ಡೈರೆಕ್ಟರ್ಸ್ ಇರ್ತಾರೆ, ಅಲ್ಲಿ ಏನು ಶಾಸಕರು ಹೋಗಿ ಡೈರೆಕ್ಟರ್ ಆಗಲ್ಲ, ರೈಟ್? ಅವರು ನಿಮ್ಮ ಕಾರ್ಯಕರ್ತರನ್ನಲ್ಲಿ ನೇಮಿಸ್ಬೇಕಾಗತ್ತೆ. ಅದಕ್ಕೆ ಭಾಳ ಕನ್ಸಲ್ಟೇಷನ್ ಕೂಡ ಬೇಕಾಗತ್ತೆ ಜಿಲ್ಲಾವಾರು. ನಾಳೆಗೆ ಲೋಕಸಭಾ ಚುನಾವಣೆಯಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಇವೆಲ್ಲವನ್ನು ಪರಿಗಣಿಸಿ ಅವನ್ನ ಮಾಡಿಸೋ ಸಾಧ್ಯತೆಗಳು ಹೆಚ್ಚು ಅಂತ ಅನಿಸುತ್ತೆ. ಮೊದಲ ಹಂತದಲ್ಲಿ ಈಗ ಇವತ್ತು ಸುರ್ಜೇವಾಲಾ ಮತ್ತೆ ಬರ್ತಿದ್ದಾರೆ, ವಾಪಸ್ ದಿಲ್ಲಿಗೆ ಪಟ್ಟಿ ತೆಗೆದುಕೊಂಡು ಹೋಗಿ ಖರ್ಗೆ ಅವ್ರಿಗೆ ರಾಹುಲ್ ಗಾಂಧಿ ಅವ್ರಿಗೆ ತೋರಿಸಿ ಸ್ವಲ್ಪ ಎಡಿಷನ್ ಮಾಡಿಸಿ ಪಟ್ಟಿ ಬಿಡುಗಡೆ ಮಾಡ್ತಾರೋ ಅಥವಾ ಬೆಂಗಳೂರಲ್ಲೇ ಫೈನಲ್ ಮಾಡ್ತಾರೋ. ನನಗೆ ಈ ಹೈಕಮಾಂಡ್ ಕಲ್ಚರ್ ಎರಡೂ ರಾಷ್ಟ್ರೀಯ ಪಕ್ಷಗಳಲ್ಲಿ ಇಲ್ಲೇ ಬಿಡುಗಡೆ ಮಾಡೋ ಸಾಧ್ಯತೆ ಕಡಿಮೆ. ಅದು ಈ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ, ಪರಮೇಶ್ವರ್, ಎಚ್ ಕೆ ಪಾಟೀಲ್ ಈ ಎಲ್ಲ ಕಿತ್ತಾಟಗಳಿರುವಾಗ ಅದನ್ನು ವೈ ದಿಲ್ಲಿಯಲ್ಲಿ ಬಿಡುಗಡೆ ಮಾಡೋ ಸಾಧ್ಯತೆಗಳು ಜಾಸ್ತಿ ಅಂತ ನನಗೆ ಅನಿಸುತ್ತೆ. ರೈಟ್, ಅಂತಿಮ ಪಟ್ಟಿ ಹೊರಬೀಳುತ್ತೆ. ಒಂದು ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.